ನಮ್ಮನೇಲೆ ಗೊರಕೆ ಹೊಡೆಯೋರಿದ್ದಾರೆ. ಯಾರ? ನಾನೇ ಕಣ್ರಿ. ಈ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಮುಕ್ತಿ. ನಿಸರ್ಗ ಮೂಲಿಕೆಗಳಿಂದ ತಯಾರಿಸಲಾದ ಈ VIP ಸ್ನೋರ್ ಕೇರ್ ಆಯಿಲ್ ಅನ್ನು ಉಪಯೋಗಿಸಿ. ಚಿಕ್ಕೋರು ದೊಡ್ಡೋರು, ಬಂಧುಗಳು, ಮಾವ, ಅಳಿಯ, ಗಂಡು ಹೆಣ್ಣು ಎಲ್ಲರೂ ಇದನ್ನ ಯೂಸ್ ಮಾಡಬಹುದು ಕಣ್ರಿ. ಯಾವುದೇ ಸೈಡ್ ಎಫೆಕ್ಟ್ ಬರೋದಿಲ್ಲ. ನಿಮ್ಮ ಕುಟುಂಬದ ನೆಮ್ಮದಿಯಾದ ನಿದ್ದೆಗಾಗಿ ಪ್ರತಿದಿನ VIP ಸ್ನೋರ್ ಕೇರ್ ಆಯಿಲ್. ಮತ್ತೇನು, ಎಲ್ಲರೂ ನೆಮ್ಮದಿಯಾಗಿ ನಿದ್ದೆ ಮಾಡೋಣ.